ನಿಮಗಿದು ಗೊತ್ತಾ, ಕರ್ನಾಟಕದ ಮೊಟ್ಟ ಮೊದಲ ಮುಖ್ಯಮಂತ್ರಿ ಕೆಸಿ ರೆಡ್ಡಿಯವರು ರಾಜಕೀಯಕ್ಕೆ ಬರುವ ಸಲುವಾಗಿಯೇ ಪತ್ರಕರ್ತರಾಗಿದ್ದರು. ಮದ್ರಾಸಿನಲ್ಲಿ ಮುದ್ರಣವಾಗುತ್ತಿದ್ದ ದಿ ಹಿಂದೂ ಪತ್ರಿಕೆಯ ಬರಹಗಳಿಂದ ಪ್ರೇರಿತರಾಗಿದ್ದ ಕೆಸಿ ರೆಡ್ಡಿಯವರು ತಾನು ಪತ್ರಕರ್ತನಾಗಬೇಕೆಂಬ ಕನಸು ಕಂಡಿದ್ದರು. 1928ರ ಸಂದರ್ಭದಲ್ಲಿ ಗಣಪತಿ ಗಲಭೆ ವ್ಯಾಪಕ ಚರ್ಚೆಗೆ ಒಳಪಟ್ಟಾಗ ಆ ಸುದ್ದಿಯನ್ನ ಮೈಸೂರು ರಾಜ್ಯ ಪತ್ರಿಕೆಯಲ್ಲಿ ಪ್ರಕಟ ಮಾಡಲಿಲ್ಲ. ಆಗ ಬಿಎನ್ ಗುಪ್ತಾ ಎಂಬುವರು ಚಿತ್ರಗುಪ್ತ ಎಂಬ ಪತ್ರಿಕೆಯಲ್ಲಿ ಈ ಸುದ್ದಿಯನ್ನ ಪ್ರಕಟಿಸಿದ್ದರು. ಅದು ಮೈಸೂರು ಸಂಸ್ಥಾನದಲ್ಲೇ ದೊಡ್ಡ ಚರ್ಚೆಯಾಗಿತ್ತು. ನಂತರ ಬಿಎನ್ ಗುಪ್ತಾರವರು ಮದ್ರಾಸಿನಲ್ಲಿ ಜನವಾಣಿ ಎಂಬ ಪತ್ರಿಕೆಯನ್ನ ಆರಂಭಿಸಲು ಚಿಂತಿಸಿದಾಗ ಕೆಸಿ ರೆಡ್ಡಿಯವರನ್ನ ಆ ಪತ್ರಿಕೆಯ ಸಂಪಾದಕರಾಗಿ ಆಯ್ಕೆ ಮಾಡಿದರು. ಜನವಾಣಿ ಪತ್ರಿಕೆ ಸಂಜೆ ಪತ್ರಿಕೆಯಾಗಿ ಜನಮೆಚ್ಚುಗೆ ಪಡೆದಾಗ ಅದನ್ನ ಮೈಸೂರು ರಾಜ್ಯದಲ್ಲೂ ಆರಂಭಿಸಿ ಅಲ್ಲಿಯೂ ಕೆಸಿ ರೆಡ್ಡಿಯವರೇ ಸಂಪಾದಕರಾಗಿ ಮುಂದುವರೆದರು. ಆ ನಂತರ ಕೆಸಿ ರೆಡ್ಡಿಯವರು ರಾಜಕೀಯಕ್ಕೆ ಪಾದಾರ್ಪಣೆ ಮಾಡಿ ಕರ್ನಾಟಕದ ಮೊಟ್ಟ ಮೊದಲ ಮುಖ್ಯಮಂತ್ರಿಯಾದರು.